ಶಂಕರ ನಿನ್ನಲ್ಲಿ ಹಾಡಿ ಹೊಗಳುತ್ತಿರುವ ಈ ಪುಣ್ಯವಂತರ ನಾಡಿನಲ್ಲಿ ಬನಶಂಕರಿ ಬದಾಮಿ ಬನಶಂಕರಿ ಗುಡ್ಡದಲ್ಲಿ ಕುಳಿತುಕೊಂಡು ಕುಲುಕುಲು ಅಂತ ನಗುತ್ತಿರುವ ನನ್ನ ಕುಲದೇವತೆಗೆ ಕೋಟಿ ಕೋಟಿ ನಮಸ್ಕಾರಗಳು ನನ್ನ ಗಂಡ ಪೈದನ ಎಷ್ಟೊಂದು ಕಷ್ಟಪಟ್ಟು ದುಡಿತಾರೆ ಅಮ್ಮ ನನ್ನ ಗಂಡನಿಗೆ ಕಷ್ಟ ಕೊಡಬೇಡ ಅಮ್ಮ ಕಷ್ಟ ಕೊಡಬೇಡ ನನಗೆ ಕಷ್ಟ ಕೊಡು ನಾನು ಸಹಿಸುತ್ತೇನೆ ಅಮ್ಮ ನನ್ನ ಗಂಡನಿಗೆ ಕಷ್ಟ ಕೊಡಬೇಡ ಈ ರೈತನ ರಾಜ್ಯದಲ್ಲಿ ಅಂದರೆ ನಿಮ್ಮ ಮಾತಿನ ಅರ್ಥ ಏನ್ರಿ ತಾಯಿಯ ಬಗ್ಗೆ ಅಷ್ಟೊಂದು ಅಪನಂಬಿಕೆ ಅಪನಂಬಿಕೆ ಇಡಬೇಕು ಕಾವೇರಿ ಅಪನಂಬಿಕೆ ಇಡಬೇಕು ಪಟ್ಟಿಗೆ ಹಿಟ್ಟಿದ್ದರು ಕುರಿ ಕಟ್ಟ ಬಿಸಿಲಿನಲ್ಲಿ ಬೆಣ್ಣಿಗೆ ಬಟ್ಟಿ ಕಟ್ಟಿಕೊಂಡು ಕುಡುವಲ್ಲಿ ರೈತರ ಸಂಕಟದ ಕೂಗು ಕೇಳಿ ಆ ಮೇಲರಾಜನನ್ನು ಬರಮಾಡಿಕೊಳ್ಳುತ್ತಾನೆ ಆ ನಿನ್ನ ದೇವರು ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಅಕ್ಕರಿಂದ ಬೆಳೆ ಬೆಳೆಸಬೇಕೆಂದರೆ ಮಳೆಯಿಂದ ಬೆಳೆ ಕಂಡು ರೈತರ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವುದನ್ನು ಹಿಡಿತಾನ ನಿನ್ನ ದೇವರು ಕಣ್ಣು ಮುಚ್ಚಿ ಕುಳಿತುಕೊಂಡಿರುವ ಈ ಕಂಬ ದೇವರ ಮುಂದೆ ಕರುಣೆ ಎದ್ದಲೇ ಬರ್ತದೆ ಕಾಯಿರಿ ಹೇಗೆ ನಿಮ್ಮ ಬಾಯಲ್ಲಿ ಈ ತಾಯಿಯ ಬಗ್ಗೆ ಅಪಶಕುನದ ಮಾತು ಆ ತಾಯಿಯ ಬಗ್ಗೆ ಚುಚ್ಚಿ ಮಾತನಾಡಿದರೆ ನಮ್ಮ ಬಾವು ಹುಚ್ಚರಾಗುವುದರಲ್ಲಿ ಸಂದೇಹನೇ ಇಲ್ಲ ಸೊಮ್ಮನೆ ಈಗ ಪೂಜೆ ಮಾಡಿದ್ದೇನೆ ಹಠ ಮಾಡಿದೆ ಪ್ರಸಾದ ತೆಗೆದುಕೊಳ್ಳೆ ಏನ್ರಿ ತೋಟಕ್ಕೆ ಹೋಗಿ ಬೇಗನೆ ಬರ್ತೀನಿ ಅಂದವರು ಲೇಟ್ ಆಗಿ ಬಂದ್ಬಿಟ್ರಿ ಇವತ್ತು ನಮ್ಮೂರ ಬನಶಂಕರಿ ಜಾತ್ರೆ ಅಲ್ವಾ ಹೊಲದಿಂದ ಬರುವಾಗ ಜಾತ್ರೆಯಲ್ಲಿ ಸುತ್ತಾಡಿಕೊಂಡು ಬಂದೆ ಕಣಿ ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ಹೌದು ಜಾತ್ರೆಯಲ್ಲಿ ಒಬ್ಬರೇ ಸುತ್ತಾಡ್ಕೊಂಡು ಬಂದಿದ್ದೀರಾ ಮತ್ತ ನನ್ಗೆ ಏನಾದ್ರೂ ತಂದಿದ್ದೀರಾ ತಂದಿದ್ದೇನೆ ಕಣಿ ನಿಮಗೋಸ್ಕರ ಒಳ್ಳೆಯ ಗಿಫ್ಟ್ ಅನ್ನು ತಂದಿದ್ದೇನೆ ಮತ್ತೆ ಕೊಡಬಾರ್ದಾಗುತ್ತ ನನ್ನ ರಾಜ್ಯ ಬೇಗನೆ ಹಾಗೆ ಕೊಡಕ್ಕೆ ಬರೋಣ ರಾಣಿ ನೀನು ಕಣ್ಣು ಮುಚ್ಚಿ ನಿನ್ನ ಬಲಗೈಯನ್ನು ನನ್ನ ಕೈಯಲ್ಲಿ ಕೊಟ್ಟು ಮಾತ್ರ ಬರುತ್ತೇನೆ ಆಯ್ತರಿ ನಿಮ್ಮ ಇಷ್ಟದಂತೆ ಆಗ್ಲಿ ನಾನು ಕಣ್ಣು ಮುಚ್ಚಿ ಕೂತಿಕೊಳ್ಳುತ್ತೇನೆ ನೀನು ನನಗೆ ಕೊಟ್ಟು ಬಿಡಿ ಬೇಗನೆ ಇಷ್ಟು ವಯಸ್ಸಾದ್ರೆ ನಿಮ್ಮ ಹುಡುಗಾಟ ಇನ್ನ ಮುಗದೇ ಇಲ್ವಾ ಈ ಧರ್ಮರಾಜನ ಧರ್ಮ ಪತ್ನಿ ನೀನಾಗಿರುವ ರಾಜಕೀಯಕ್ಕೆ ನೆಚ್ಚಿನ ನೀ ಕೊಟ್ಟ ಸಿ ಮುಚ್ಚಿನ ಅರಣಾಲು ಆಡುವನ್ನ ನೆಚ್ಚಿರುವೆ ಆಯ್ತರಿ ನಿಮ್ಮ ಇಷ್ಟದಂತೆಯೇ ಆಗಲಿ Thank you.
ಗಂಡು ಹುಲಿ ಅಂತ ಮೆರೆಯುತ್ತಿರುವ ಈ ನನ್ನ ಗಂಡ
ಸಮಾಧಾನದಿಂದ ಬಾಳಿದರೆ ಸುಗಮವಾಗುವುದೇ ನಮ್ಮ ಬಾಳು. ನಿಜೈದಪ್ಪ, ನಿನ್ನ ಅತ್ತಿ ಹೇಳೋ ಮಾತು ನಿಜವಿದೆ. ಅಣ್ಣ ಅತ್ತಿಗೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ಎತ್ತರಾಗಿ ನಾನು ಮಾತನಾಡಿಬಿಟ್ಟೆ. ದಯವಿಟ್ಟು ನನಗೆ ಕ್ಷಮಿಸಲಣ್ಣ. ತಪ್ಪು ಮಾಡಿದ ತಾಯಿ, ನನ್ನ ಅಣ್ಣನ ಅತ್ತಿಗೆ ಸಮಯ ಕೆಟ್ಟಿದೆ ಕುಮಾರ. ದೊಡ್ಡವರ ವಿಷಯದಲ್ಲಿ ನೀನು ಬರಬಾರದು. ನೀನು ಮೊದಲು ಶಾಲೆಗೆ ಹೋಗು. ನಾನಿಂದು ಶಾಲೆಗೆ ಹೋಗುವುದಿಲ್ಲ, ಯಾಕೆಂದರೆ ಮೂರ ಗ್ರಾಮದೇವತೆ ಜಾತ್ರೆ ಇದಲ್ವಾ. ಆಯ್ತು ತಮ್ಮ, ನೀನು ಆಯ್ತು ಮಗ, ನಿನ್ನಿಷ್ಟದಂತೆ ಜಾತ್ರೆ ಮಾಡು. ಎಲ್ಲರೂ ಜಾತ್ರೆಯಲ್ಲಿ ಊಟ ಮಾಡುವುದನ್ನೇ ಮರೆತು ಬಿಟ್ಟು ಆಗಿದೆ. ಬನ್ನಿ ಎಲ್ಲರೂ ಊಟ ಮಾಡೋದಂತೆ. ಊಟ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಬಾಯಿಯಲ್ಲಿ